हृदयम् निजभुजम् दक्षिणम् लक्षणाढ्यम् ललितमुद्रिक्त विज्ञानमुद्रम् भज भज अनन्तमित्यालपन्तम् प्रणतवान् प्राणिनां प्राणभूतम् प्रणतिभिः प्रणये पूर्णबोधम् भवदवोष्णेन ततप्यमानान् भुवि परम् नाथम् अप्रेक्षमानान् भुवनमान्येन च अन्येन दोष्णा भवतु भीर्मा इति नः सान्त्वयन्तम् प्रणतवान् प्राणिनां प्राणभूतम् प्रणतिभिः प्रणये पूर्णबोधम् कूजन्तम् रामरामेति मधुरम् मधुराक्षरम् आरुह्य कविता वंदे वाल्मीकि कोकिलम् ನನ್ನ ಅಧ್ಯಾತ್ಮ ಬಂಧುಗಳೇ, ಭರತ ಕಥಂ ದಶರಥಾಜ್ಯಾತಃ ಭವೇದ್ ರಾಜ್ಯಾಪಹಾರಕಃ. ದಶರಥನ ಮಗನಾಗಿ ನಾನು ನನ್ನ ಅಣ್ಣನಿಗೆ ಸಲ್ಲಬೇಕಾದ ರಾಜ್ಯವನ್ನು ನಾನು ಅಪಹಾರ ಮಾಡುವುದಾ? ಎಂದು ನಾನು ಹಾಗೆ ಮಾಡೋಲ್ಲ. ಒಂದು ವೇಳೆ ಅಣ್ಣ ಬಾರದೇ ಇದ್ದರೆ ನಾನು ಕಾಡಿನಲ್ಲಿ ನಿಂತೇನು ಹೊರತು ನಾನು ಯಾವ ಕಾಲಕ್ಕೂ ಸಿಂಹಾಸನವನ್ನು ಏಲೋಲ್ಲ ಅಂತ ತೀರ್ಮಾನ ಮಾಡಿ ಹೊರಟಿದ್ದಾನೆ. ನಾವು ನಿನ್ನೆ ನೋಡಿದ್ದೇವೆ, ಅವನು ಹೋಗದು ರಾಮ ಹೊರಬೇಕು ಅಂತ ಸೈನ್ಯದ ಜೊತೆಗೆ ಹೊರಟಿದ್ದಾನೆ. ಸೈನ್ಯದ ಜೊತೆಗೆ ಹೊರಡುವಾಗ ಅವನು ಮೊದಲು ಸಿಗುವಂತಹದ್ದು ರಾಮಚಂದ್ರನು ಕಾಡಿಗೆ ಹೋಗುವ ಮೊದಲು ಸಿಕ್ಕಿದ್ದೇ ಶೃಂಗಿ ವೀರಪುರ ಗುಹನ ರಾಜ್ಯ. ಯಾಕೆಂದರೆ ಅವರು ಬೇಡರ ಜನಾಂಗ. ಅವರು ಕಾಡು, ಅವರಿಗೆ ಕಾಡಿನಲ್ಲಿ ವಾಸ್ತವ್ಯ ಇಷ್ಟ. ಕಾಡಿನ ಪರಿಸರದಲ್ಲಿ ಇರುವವರು, ಕಾಡಿನ ಪರಿಸರದಲ್ಲಿ ಅವರದು ಮನೆಗಳು. ಭರತ ಸೇನಾ ಸಮೇತನಾಗಿ ಹೋದಾಗಲೂ ಮೊದಲು ಸಿಗುವಂತಹದ್ದು ಗುಹನ ಶೃಂಗಿಬೇರಪುರ. ಅಲ್ಲಿ ಹೋದ ತಕ್ಷಣ ಗುಹನಿಗೆ ಭರತನ ಮೇಲೆ ಏನು ವಿಶೇಷವಾದಂತಹ ಅಭಿಮಾನ ಇಲ್ಲ, ಅವನಿಗೆ ರಾಮಚಂದ್ರನ ಮೇಲೆ ಅಭಿಮಾನ. ರಾಮಚಂದ್ರನ ತಮ್ಮ ಅಂತ ಇವನನ್ನು ಸನ್ಮಾನ ಮಾಡ್ತಾನೆ, ಇವ್ರು ಒಟ್ಟಿಗೆ ಬಂದವ್ರನ್ನೆಲ್ಲ ಆದರ ಆತಿಥ್ಯ ಮಾಡ್ತಾನೆ. ಆದರೆ ನೋಡಿ, ಒಳಗಿನಿಂದ ಅವನಿಗೊಂದು ಸಂದೇಹ, ಯಾಕೆ ಸೈನ್ಯ ಕಟ್ಟಿಕೊಂಡು ಬಂದಿದ್ದಾನೆ? ರಾಮಚಂದ್ರ ಕಾಡಿನಲ್ಲೂ ಇರಬಾರದು, ಅವನಲ್ಲಿ ಇದ್ರೂ ತೊಂದರೆ ತನ್ನ ರಾಜ್ಯಕ್ಕೆ ಅಂತ ರಾಮಚಂದ್ರನನ್ನ ಇಲ್ಲಿಂದಲೂ ಒದ್ದೋಡಿಸ್ಲಿಕ್ಕೆ ಬಂದಿದ್ದಾನೋ? ಅಣ್ಣನನ್ನು ನೋಡ್ಲಿಕ್ಕೆ ಬಂದಿದ್ರೆ ಸೈನ್ಯ ಯಾಕೆ ಕಟ್ಟಿಕೊಂಡು ಬರಬೇಕು? ಅದನ್ನ ಏನೋ ದುರುದ್ದೇಶ ಇರಬೇಕು ಅಂತ ರಾಮಚಂದ್ರನ ಬಗ್ಗೆ ದುರುದ್ದೇಶ. ಅದಕ್ಕೆ ಹಿನ್ನೆಲೆ ಆ ಕಥೆಯೆಲ್ಲ ಅವನಿಗೆ ಬಂದಿದೆ ಅಲ್ಲ, ಸುದ್ದಿ ತಾಯಿ ರಾಜ್ಯ ಕೇಳಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಎಲ್ಲರೂ ಯೋಚಿಸ್ತಾರೆ ನೋಡಿ. ಭರತನ ಸಜ್ಜನಿಕೆಯನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಂದು ಒಂದು ಪರಿಸ್ಥಿತಿ ನೋಡಿ, ಭರತನ ಅವಸ್ಥೆ. ಪ್ರತಿಯೊಬ್ಬರೂ ಭರತನನ್ನು ಸಂಶಯ ದೃಷ್ಟಿಯಿಂದ ನೋಡ್ತಾರೆ. ಇವನು ತಾಯಿಯ ಮಾತು ಕೇಳಿ ರಾಮಚಂದ್ರನನ್ನ ಕಾಡಿನಿಂದಲೂ ಓಡಿಸಿಬಿಡಬೇಕು, ಈ ಪಾಶಾಂತರದಲ್ಲಿ ಇರಬಾರದು ಅನ್ನೋ ದುರುದ್ದೇಶದಿಂದ ಬಂದಿರಬೇಕು ಅಂತ ಏನು ಹೇಳ್ತಾನೆ ಗೊತ್ತಾ? ತನ್ನ ಸೈನಿಕರನ್ನೆಲ್ಲ ನೀವು ಆಯತ್ಕಟ್ಟಿನ ಪ್ರದೇಶಗಳಲ್ಲಿ ಸಿದ್ಧವಾಗಿರಬೇಕು, ಒಂದು ವೇಳೆ ಭರತ ದುರುದ್ದೇಶದಿಂದ ಬಂದರೆ ಇಲ್ಲಿಂದ ಒಂದು ಹೆಜ್ಜೆ ಮುಂದೆ ಹೋಗಲಿಕ್ಕೆ ಬಿಡದೆ ಅವನು ಒದ್ದು ಓಡಿಸಬೇಕು ಅಂತ, ಭರತನಿಗೆ ಸರಿಯಾದ ಬುದ್ಧಿ ಕಲಿಸಬೇಕು ಅಂತ. ಆದರೆ ಒಮ್ಮೆಗೆ ಆ ತೀರ್ಮಾನ ತಗೊಳ್ಳೋದಿಲ್ಲ. ಅವನು ಹೇಳ್ತಾನೆ, ಕಚ್ಚಿನ್ನು ದುಷ್ಟಶ್ಚರಸಿ ರಾಮಸ್ಯ ಅಕ್ಲಿಷ್ಟ ಕರ್ಮಣ. ಅಪ್ಪ, ರಾಮಚಂದ್ರನ ಮೇಲೆ ಕೆಟ್ಟ ಯೋಚನೆಯಿಂದ ಹೋಗ್ತಾ ಇದೀಯಾ ಅಂತ ಪ್ರಶ್ನೆ ಹಾಕ್ತಾನೆ. ಕಚ್ಚಿನ್ನು ದುಷ್ಟಶ್ಚರಸಿ ರಾಮಸ್ಯ ಅಕ್ಲಿಷ್ಟ ಕರ್ಮಣ. ಪಾಪ ರಾಮಚಂದ್ರ ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿದವನಲ್ಲ, ಅಂಥ ರಾಮಚಂದ್ರನ ಬಗ್ಗೆಯೂ ಕೆಟ್ಟ ಯೋಚನೆ ಏನಾದರೂ ನಿನ್ನ ತಲೆಯಲ್ಲಿದೆಯೋ, ನಿಮ್ಮ ತಾಯಿ ನಿನ್ನ ತಲೆ ತುಂಬಿಸಿದಂಥ ಆ ದುರ್ಬುದ್ಧಿಯಿಂದ ನೀನು ಬಂದಿದ್ದೀಯೋ, ರಾಮನಿಗೇನಾದರೂ ಅನ್ಯಾಯ ಮಾಡಬೇಕು ಅಂತ ಬಂದಿದ್ದೀಯೋ? ಹಾಗೆ ಬಂದಿದ್ರೆ ಹೇಳಿಬಿಡು, ಗುಹನ ನೆರವು ನಿನಗೆ ಸಿಗೋಲ್ಲ. ಭರತ ಹೇಳ್ತಾನೆ, ಗುಹ, ಎಲ್ಲರೂ ನನ್ನನ್ನು ತಪ್ಪು ತಿಳ್ಕೊಳ್ಳುವಂಥ ವಾತಾವರಣ ಬಂದೋಯ್ತಲ್ಲ, ಯಾರೂ ನನ್ನನ್ನು ನಂಬೋಲ್ಲ, ಎಲ್ಲರೂ ನನ್ನ ತಾಯಿಯ ಹಿನ್ನೆಲೆಯಲ್ಲೇ ನನ್ನನ್ನು ನೋಡುವುದು, ಎಲ್ಲರೂ ನನ್ನನ್ನು ತಪ್ಪು ದೃಷ್ಟಿಯಿಂದೇ ನೋಡ್ತಾರೆ, ನನ್ನ ಸಹೃದಯತೆಯನ್ನು ಯಾರೂ ಅರ್ಥ ಮಾಡಿಕೊಳ್ಳೋದಿಲ್ಲಲ್ಲ.
ತಮ್ ನಿವರ್ತಯಿತು ಯಾಮಿ ಕಾಕುತ್ಸ್ಥಂ ವನವಾಸಿನಂ. ನಾನು ಹೋಗ್ತಾ ಇರೋದು ಅಣ್ಣನನ್ನ ಹೋರಾಟ ಮಾಡಿ ಅಲ್ಲಿಂದ ಒದ್ದೋಡಿಸ್ಲಿಕ್ಕಲ್ಲ, ಅಣ್ಣನ ಕಾಲಿಗೆ ಅಡ್ಡ ಬಿದ್ದು ಕ್ಷಮೆ ಕೇಳಿ ನಮ್ಮ ಅರಮನೆಗೆ ಮತ್ತೆ ಕರ್ಕೊಂಡು ಬರಬೇಕು ಅಂತ ನಾನು ಹೋಗ್ತಾ ಇದ್ದೇನಪ್ಪ. ಹೌದಾ? ಹಾಗಾದ್ರೆ ತುಂಬಾ ಸಂತೋಷ ಆಯ್ತು. ನನ್ನ ಪೂರ್ಣ ರಾಮಚಂದ್ರ ಇರುವಲ್ಲಿ ತನಕ ನಿಮಗೆ ನಮ್ಮ ಜನರನ್ನೇ ಕೊಟ್ಟು ನದಿ ದಾಟಿಸುವುದಕ್ಕೆ ದೋಣಿ, ಗಂಗಾ ನದಿ ದಾಟಿ ಆಚೆ ಹೋಗಬೇಕು. ನದಿ ದಾಟಿಸುವುದಕ್ಕೆ ದೋಣಿಯ ವ್ಯವಸ್ಥೆ ನಾನು ಮಾಡ್ತೀನಿ, ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ರಾಮಚಂದ್ರನನ್ನ ನೀನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ, ತುಂಬಾ ಸಂತೋಷ ಆಯ್ತಪ್ಪ. ರಾಮಚಂದ್ರನಿಗೆ ತಕ್ಕ ತಮ್ಮ ನೀನು, ಸಂತೋಷ ಆಯ್ತು. ಏನೋ ಸಂಶಯ ಬಂತು, ಎಲ್ಲಿ ರಾಮನಿಗೆ ದ್ರೋಹ ಬಗೀತಾ ಇದ್ದೀಯೋ, ಅದು ಇಲ್ಲ ಅಂತ ಗೊತ್ತಾದಾಗ ಬಹಳ ಸಂತೋಷ ಆಯ್ತು. ಅಲ್ಲಿಂದ ಮುಂದಕ್ಕೆ ಹೋದರೆ ಭರದ್ವಾಜರ ಆಶ್ರಮ. ಭರದ್ವಾಜರ ಆಶ್ರಮದಲ್ಲಿ ಒಂದು ವಿಶೇಷ ವಿಷಯವನ್ನು ಹೇಳ್ತಾರೆ. ಅಲ್ಲಿ ಬಂದಿರತಕ್ಕಂಥ ನಾಗರಿಕರು, ಸೈನಿಕರು, ಆನೆಗಳು, ಕುದುರೆಗಳು, ರಥಗಳು ಎಲ್ಲ ಬಂದಿದ್ದಾವೆ. ದೊಡ್ಡ ಪಡೆ ಹಿಡ್ಕೊಂಡು ಬಂದಿದ್ದಾನೆ ರಾಮಚಂದ್ರನನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ. ಭರದ್ವಾಜರು ಹೇಳಿದ್ರಂತೆ, ಇವತ್ತು ನಮ್ಮ ಆಶ್ರಮದ ಆತಿಥ್ಯವನ್ನು ಸ್ವೀಕರಿಸಬೇಕು ನೀವೆಲ್ಲ ಅಂತ. ಇವನೇ ಆಶ್ಚರ್ಯ, ಇವರು ಈ ಆಶ್ರಮದಲ್ಲಿ ಇಷ್ಟು ಜನರಿಗೆಲ್ಲ ಊಟದ ವ್ಯವಸ್ಥೆ ಹೆಂಗೆ ಮಾಡ್ತಾರೆ ಇವರು? ವಾಲ್ಮೀಕಿ ಅದನ್ನು ಬಹಳ ವಿಚಿತ್ರವಾಗಿ ಹೇಳ್ತಾರೆ, ಇಷ್ಟು ಜನರಿಗೆ ಊಟದ ವ್ಯವಸ್ಥೆ ಹೇಗೆ ಮಾಡ್ತಾರೆ, ಏನು ಕಥೆಯೋ ಈ ಋಷಿಗಳದ್ದು, ಒಂದು ಅರ್ಥ ಆಗೋಲ್ಲ. ಭರದ್ವಾಜರು ತನ್ನ ತಪೋಬಲದಿಂದ ಅದ್ಭುತವಾಗಿರತಕ್ಕಂಥ ಅವತರಣ ಮಾಡಿಸಿದ್ರಂತೆ. ಎಷ್ಟು ಅದ್ಭುತವಾದ ಅವತರಣ ಮಾಡಿಸಿದ್ರಂದ್ರೆ, ವಾಲ್ಮೀಕಿಗಳು ಒಂದು ಜೋಕ್ ಮಾಡ್ತಾರೆ, ಪರಿಹಾಸ್ಯ ಏನು ಅಂದರೆ, ಅನೇಕ ಜನ ನಾವು ಅಯೋಧ್ಯೆ ಹೋಗೋಲ್ಲ, ಇಲ್ಲೇ ಇದ್ಬಿಡೋಣ ಅಂತ, ಯಾಕಂದ್ರೆ ಇಷ್ಟು ಒಳ್ಳೆ ಊಟ ಸಿಗುವಾಗ ಅಯೋಧ್ಯೆ ಯಾಕೆ ಹೋಗ್ಬೇಕು ಅಂತ ಕೆಲವರು ಅಂದುಕೊಂಡ್ರು ಅಂತ. ಅಯೋಧ್ಯೆ ಹೋಗಿ ಏನು ಸಾಧಿಸಲಿಕ್ಕಿದೆ ಇಲ್ಲಿ, ಇಷ್ಟು ಅದ್ಭುತವಾದ ಊಟ ದಿನ ಸಿಕ್ಕಿದ್ರೆ ಆಶ್ರಮದಲ್ಲೇ ಎದ್ದುಬಿಡೋಣ ಅಂತ. ನಮಗೆ ಆಶ್ರಮವೂ ಬೇಕಾಗುವುದು ಊಟಕ್ಕೋಸ್ಕರ, ಜ್ಞಾನಕ್ಕೋಸ್ಕರ ಅಲ್ಲ, ಇನ್ನೂ ಆಶ್ರಮದಲ್ಲಿ ಎದ್ದುಬಿಡೋಣ ಅಂತ ಅಲ್ಲಿ ಕೂತ್ಬಿಡ್ತೇವೆ. ಅಷ್ಟು ಅದ್ಭುತವಾದ ಅಂದರೆ, ಒಬ್ಬ ಮನುಷ್ಯನ ತಪಶಕ್ತಿಯಿಂದ ಭೌತಿಕವಾಗಿ ಏನನ್ನಾದರೂ ಸೃಷ್ಟಿ ಮಾಡಬಹುದು, ವಿಲ್ ಪವರ್ನಿಂದ ಅವರು ಬಯಸಿದ್ದನ್ನು ಸೃಷ್ಟಿ ಮಾಡಬಹುದು. ನೀವು ಪ್ರಾಯ ಲಿವಿಂಗ್ ವಿತ್ ದ ಹಿಮಾಲಯನ್ ಮಾಸ್ಟರ್ಸ್ ಅಂತಕ ಪುಸ್ತಕವನ್ನು ಬಹಳ ಜನ ಓದಿರ್ತೀರಿ, ಅದು ಕನ್ನಡಕ್ಕೂ ಕೂಡ ಅನುವಾದ ಆಗಿದೆ. ಅದರಲ್ಲಿ ಇಂಥ ಒಂದು ಕಥೆ ಬರುತ್ತೆ, ಆಟೋಬಯೋಗ್ರಫಿ ಆಫ್ ಎ ಯೋಗಿ, ಪರಮಹಂಸ ಯೋಗಾನಂದರು ಬರೆದಿರತಕ್ಕಂಥ, ಅದರಲ್ಲೂ ಇಂಥ ಒಂದು ಕಥೆ ಬರುತ್ತೆ. ಅಲ್ಲಿ ಕಾಡಿನಲ್ಲಿ ಋಷಿಗಳು ಏರ್ಪಡಿಸಿದ ಔತಣ, ಅವ್ರು ಹೇಳ್ತಾರೆ ನಮ್ಮ ತಪಸ್ಸಿನಿಂದಾಗಿ, ನಾವು ತಪಶಕ್ತಿಯಿಂದಾಗಿ ನಾವು ಏನು ಬಯಸಿದ್ದೇವೆ ಅದನ್ನು ಸೃಷ್ಟಿ ಮಾಡಲಿಕ್ಕಾಗುತ್ತೆ. ನಿಮ್ಮ ಅರಮನೆಯಲ್ಲಿ ಅಂಗಡಿನ ತರಬೇಕು, ನಮ್ಮ ಅಂಗಡಿನ ತರಬೇಕಾದಿಲ್ಲ, ನಮ್ಮ ಪವರ್ ಮನಃಶಕ್ತಿಯಿಂದ ಏನು ಬಯಸಿದ್ದೇವೆ ಅದು ಆಗುತ್ತೆ. ಹಂಗೆ ಭರದ್ವಾಜರು ತನ್ನ ತಪಶಕ್ತಿಯಿಂದ ಮಾಡಿರತಕ್ಕ ಅವತರಣದ ಊಟ, ಪೇಟೆಯಿಂದ ಬಂದವರಿಗೆಲ್ಲ ದಿಗ್ಭ್ರಮೆ ಆಯ್ತಂತೆ, ನಮ್ಮಲ್ಲಿ ಇಷ್ಟು ವ್ಯವಸ್ಥೆ ಇಲ್ಲ, ಈ ಕಾಡಿನಲ್ಲಿ ಆಶ್ರಮದಲ್ಲಿ ಹೆಂಗೆ ಮಾಡಿದರು ಇಂಥ ವ್ಯವಸ್ಥೆಯನ್ನು ಅಂತ ತುಂಬ ಅದ್ಭುತವಾದಂಥ. ಆದರೆ ಅಲ್ಲಿಯೂ ಅವಸ್ಥೆ, ಕಚ್ಚಿನ್ನು ತಸ್ಯ ಅಪಾಪಸ್ಯ ಪಾಪಂ ಕೃತಮಿ ಹೆಚ್ಚಿಸಿ, ಏನಪ್ಪ ಏನೂ ತಪ್ಪು ಮಾಡಿದ ರಾಮಚಂದ್ರನಲ್ಲೂ ಕೂಡ ನೀನಾದ ದ್ವೇಷ ಸಾಧನೆಗೆ ಹೋಗ್ತಾ ಇದೆಯಾ ಅಂತ ಭರದ್ವಾಜರು ಕೇಳಬೇಕು. ಕಚ್ಚಿನ್ನು ತಸ್ಯ ಅಪಾಪಸ್ಯ ಪಾಪಂ ಕರ್ತುಮಿ ಹೆಚ್ಚಿಸಿ, ನಿರಪರಾಧಿಯಾದ ರಾಮಚಂದ್ರನ ಮೇಲೆ ಕೆಟ್ಟ ಯೋಚನೆ ಇಟ್ಕೊಂಡು ಹೋಗ್ತಾ ಇದ್ದೀಯಾ, ಏನು ಏನಾಗಬೇಕು ಭರತನಿಗೆ? ಎಲ್ಲರೂ ಸಂಶಯ ದೃಷ್ಟಿಯಿಂದ ಅವನನ್ನು ಪ್ರಾಮಾಣಿಕತೆಯಿಂದ, ಪ್ರಾಮಾಣಿಕ ಅಂತ ನಂಬಲಿಕ್ಕೆ ತಯಾರಿಲ್ಲ ಯಾರು, ಎಲ್ಲರಿಗೂ ಸಂಶಯ. ಇದು ಬಂದದ್ದು ತಾಯಿಯಿಂದಾಗಿ, ತಾಯಿ ಮಾಡಿದ ಒಂದು ಅಚಾತುರ್ಯದಿಂದ ಅವನು ಎಲ್ಲರೂ ಸಂಶಯಪಟ್ಟರು. ಅವನು ಆವಾಗ ಭರತ ಹೇಳ್ತಾನೆ, ಹತೋಸ್ಮಿ ಯದಿ ಮಾಮೇವಂ ಭಗವಾನಪಿ ಮನ್ಯತೆ. ನೀವು ಜ್ಞಾನಿಗಳು, ಒಳಗೂ ಹೊರಗೂ ತಿಳಿಯಬಲ್ಲವರು, ನಮ್ಮ ಮನಸ್ಸನ್ನು ಓದಬಲ್ಲವರು, ನಿಮಗೂ ಹೀಗೆ ಸಂಶಯ ಬಂತು ಅಂದರೆ ನನ್ನ ದೌರ್ಭಾಗ್ಯಕ್ಕೆ ಪಾರವೇ ಇಲ್ಲ ಅಂತ ಹೇಳ್ಬಿಟ್ಟು, ಹತೋಸ್ಮಿ ನನ್ನ ದೌರ್ಭಾಗ್ಯಕ್ಕೆ ಎಣೆ ಇಲ್ಲ. ಯಾಕೆಂದರೆ ಯದಿ ಮಾಂ ಏವಂ ಭಗವಾನಪಿ ಮನ್ಯತೆ, ನೀವು ಜ್ಞಾನಿಗಳು, ಮನಸ್ಸಿನ ಒಳಗಿದ್ದದನ್ನು ಓದಬಲ್ಲವರು ನೀವು, ನಾವೇನು ಹೇಳಬೇಕಾಗಿಲ್ಲ. ನನ್ನ ಅಂತರಂಗ, ನನ್ನ ಹೃದಯದ ಪಾವಿತ್ರ್ಯ ಪರಿಶುದ್ಧತೆ ನಿಮಗೆ ಅರ್ಥವಾಗಲಿಲ್ವಾ? ನಿಮಗೂ ನನ್ನ ಮೇಲೆ ಸಂಶಯ ಬಂತ? ಆಗ ನನ್ನಂಥ ಪಾಪಿ ಇನ್ನೊಬ್ಬ ಇಲ್ಲ, ಇದು ನನ್ನ ದೌರ್ಭಾಗ್ಯದ ಪರಾಕಾಷ್ಠೆ ಇದು. ಅದಕ್ಕೆ
ಭರದ್ವಾಜರು ಹೇಳ್ತಾರೆ, ಅಪ್ಪ ಗೊತ್ತಿದೆ, ನನಗೆ ಗೊತ್ತಿದೆ ನೀನು ಎಂಥ ಹುಡುಗ, ನಿನ್ನ ಸಜ್ಜನಿಕೆ ಏನು, ನಿನ್ನ ಪ್ರಾಮಾಣಿಕತೆ ಏನು ಗೊತ್ತಿದೆ, ನಿನ್ನ ಬಾಯಿಂದಲೇ ಕೇಳುವ ಅಂತ ಮಾತಾಡಿಸಿದೆ ಅಷ್ಟೆ. ನಿನ್ನ ಬಾಯಲ್ಲಿ ಬರಬೇಕು ಆ ಮಾತು, ಕೇಳಬೇಕು ನಾನು. ಕಡೆಗೆ ಭರತ, ಇಲ್ಲ ನಾನು ರಾಮಚಂದ್ರನನ್ನು ಕ್ಷಮೆ ಕೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಕರ್ಕೊಂಡು ಬರ್ತಾನೆ. ವಸಿಷ್ಠರು ಬಂದಿದ್ದಾರೆ, ಸಂಭ್ರಮವೇ ಸಂಭ್ರಮ ಅಂತ ಭರದ್ವಾಜರಿಗೆ, ಎರಡು ಮಹಾಜ್ಞಾನಿಗಳ ಸಮಾಗಮ. ಅದರ ಜೊತೆಗೆ ರಾಜಮಾತೆಯರು ಬಂದಿದ್ದಾರೆ. ಭರತ ಪರಿಚಯ ಮಾಡಿಸ್ತಾನೆ. ಭರತನಿಗೆ ತನ್ನ ದೊಡ್ಡ ತಾಯಿ ಕೌಸಲ್ಯನ್ನು ಪರಿಚಯ ಮಾಡಿಸಿದಾಗ ಏನು ಮನೋಭೇದ ಆಗಲಿಲ್ಲ. ಸುಮಿತ್ರೆಯನ್ನು ಪರಿಚಯ ಮಾಡಿಸುವಾಗಲೂ ಏನೂ ಅನಿಸಲಿಲ್ಲ. ಕೈಕೇಯಿಯನ್ನು ಪರಿಚಯ ಮಾಡಿಸುವಾಗ ಭರತನ ಮನಸ್ಸು, ಯಾಕೆಂದರೆ ಅವನಿಗೆ ಅವರ ಪ್ರತಿಕ್ರಿಯೆ ನೋಡಿ, ಹೋದಲ್ಲೆಲ್ಲ ಭರತನನ್ನು ಸಂಶಯ ದೃಷ್ಟಿಯಿಂದ, ನನ್ನನ್ನು ಜನ ಇಷ್ಟು ಅಪ್ರಾಮಾಣಿಕ ಅಣ್ಣನ ದ್ರೋಹಿ ಅಂತ ಯೋಚನೆ ಮಾಡಲಿಕ್ಕೆ ಕಾರಣ ಈ ತಾಯಿ ಅಲ್ವಾ. ಕೈಕೇಯಿ ಬಂದು ಭರದ್ವಾಜ ನಮಸ್ಕಾರ ಮಾಡುವಾಗ, ಐಶ್ವರ್ಯ ಕಾಮಂ ಕೈಕೇಯೀಂ ಅನಾರ್ಯಾಂ ಮಾರ್ಯರೂಪಿಣೀಂ, ಬೈದು ಬಿಡ್ತಾನೆ ತಾಯಿಯನ್ನ. ಯಾರು ಗೊತ್ತಾಯ್ತಾ ಋಷಿಗಳೇ, ಮಮೈತಾಂ ಮಾತರಂ ವಿದ್ಧಿ ನೃಶಂಸಾಂ ಪಾಪಚಾರ ನಿಶ್ಚಯಾಂ. ಇವಳು, ಇವಳಿಗೆ ಇನ್ಯಾ ಥರದ್ದು ಗುರುತೇ ಇಲ್ಲ ಗುರುಗಳೇ. ದುಡ್ಡು ಒಂದೇ ಅವಳಿಗೆ ಜೀವನದಲ್ಲಿ ಮಹತ್ವದ ವಸ್ತು. ಐಶ್ವರ್ಯ ಕಾಮಂ, ದುಡ್ಡಿನ ಬೆನ್ನ ಹಿಂದೆ ಓಡ್ತಾಳೆ. ಮೌಲ್ಯ ಅಂದ್ರೆ ದುಡ್ಡು ಒಂದೇ, ಬೇರೆ ಯಾವ ಮೌಲ್ಯವೂ ಇಲ್ಲ ಅವಳ ಜೀವನದಲ್ಲಿ. ಐಶ್ವರ್ಯ ಕಾಮಂ ಕೈಕೇಯೀಂ ಅನಾರ್ಯಾಂ ಆರ್ಯ ರೂಪಿಣೀಂ, ಕೆಟ್ಟ ಹೆಂಗಸು ಒಳ್ಳೆಯವರ ವೇಷ ಹಾಕ್ಕೊಂಡು ತಿರುಗ್ತಾ ಇದ್ದಾಳೆ. ಅನಾರ್ಯಾಂ, ಅವಳು ನಿಜವಾದ ಒಳ್ಳೆಯವಳಲ್ಲ, ಕೆಟ್ಟವಳವಳು. ಅವಳ ಮನಸ್ಸಿನಲ್ಲಿ ಹೊಲಸು ತುಂಬಿದೆ, ಆದರೆ ಒಳ್ಳೆಯ ಸಭ್ಯತೆಯ ಮುಖವಾಡ ಹಾಕ್ಕೊಂಡು ತಿರುಗ್ತಾ ಇದ್ದಾಳೆ. ಹೌದು, ನನ್ನ ತಾಯಿ ಇವಳು. ಅಂಥ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ದೌರ್ಭಾಗ್ಯ ನನ್ನದು. ಮಮೈ ತಾಂ ಮಾತರಂ ವಿದ್ಧಿ ನೃಶಂಸಾಂ ಪಾಪ ನಿಶ್ಚಯಾಂ. ನೃಶಂಸಾಂ, ಅವಳ ಕ್ರೌರ್ಯಕ್ಕೆ ಎಣೆಯೇ ಇಲ್ಲ. ಹೆಣ್ಣು ಅಂದರೆ ಮಮತೆಯ ಕಾರುಣ್ಯದ ಮೂರ್ತಿ ಅಂತಾರೆ. ಎಲ್ಲಿಂದ ಬಂತೋ ಈ ಕ್ರೌರ್ಯ? ಅವಳ ಹೃದಯದಲ್ಲಿ ತುಂಬಿರೋದು ಕ್ರೌರ್ಯ, ಕಾರುಣ್ಯ ಅಲ್ಲ. ಪಾಪ ನಿಶ್ಚಯಾಂ, ಎಲ್ಲ ಸಂದರ್ಭದಲ್ಲೂ ಏನೋ ಒಂದು ಕೆಟ್ಟದ್ದನ್ನ ಬೇಡವಾದ್ದನ್ನೇ ಯೋಚಿಸಿ ಮಾಡುವಂಥ ಬುದ್ಧಿ, ಒಳ್ಳೆಯದರ ಕಡೆಗೆ ಗಮನ ಹೋಗೋಲ್ಲ, ಅದು ಅವಳ ಜಾಯಮಾನ. ಅಂಥ ಕೈಕೇಯಿಯ ಮಗ ನಾನು, ನನ್ನ ತಾಯಿ ನಮಸ್ಕಾರ ಮಾಡ್ತಾ ಇದ್ದಾಳೆ ಅಂತ ಪರಿಚಯಿಸ್ತಾನೆ. ಆವಾಗ ನಗ್ತಾರೆ ಭರದ್ವಾಜರು. ಅವ್ರು ಹೇಳ್ತಾಳೆ, ನಮಂತವ್ಯ ಅಪರಾಧೇನ ನದೋಷೇಣ ಮಂತವ್ಯ ಕೈಕೇಯಿ ಭರತತ್ವಯ. ಅಪ್ಪ, ಆ ಥರ ತಾಯಿಯನ್ನು ಪರಿಚಯಿಸಬಾರದು. ಕೈಕೇಯಿ ಕೆಟ್ಟವಳು ಅಂತ ನೀನು ಬೈತಾ ಇದ್ದೀಯ ಅವಳನ್ನ. ನಮಗೆಲ್ಲ ಅವಳು ನೋಡಿದ ಖುಷಿ ಯಾಕೆ ಗೊತ್ತಾ? ನಮಗೆ ರಾಮನ ದರ್ಶನ ಆದದ್ದು ಅವಳಿಂದ. ನಾವೆಲ್ಲ ಹರಿಸ್ತಾ ಇದ್ದೇವೆ ಅವಳಿಗೆ. ನದೋಷೇಣ ಅವಮಂತವ್ಯ, ನಿನ್ನ ತಾಯಿಯ ತಲೆಯ ಮೇಲೆ ತಪ್ಪು ಹರಿಸಿ ಅವಮಾನ ಮಾಡಬೇಡ. ವಿಧಿಯ ಸಂಕಲ್ಪದಂತೆ ಅವಳು ನಡ್ಕೊಂಡ್ರು ಅಷ್ಟೇ. ರಾಮಚಂದ್ರ ಕಾಡಿಗೆ ಹೋಗ್ಬೇಕಿತ್ತು, ಅದಕ್ಕೊಂದು ನೆಪ ಬೇಕಿತ್ತು, ಅವಳನ್ನ ಟೂಲಾಗಿ ಉಪಯೋಗಿಸಿತು ವಿಧಿ ಅಷ್ಟೇ. ಅವಳದ್ದೇನು ತಪ್ಪಿಲ್ಲಪ್ಪ, ಅವಳ ಮೇಲೆ ದೋಷಾರೋಪ ಮಾಡಬೇಡ. ಯಾರು ಏನನ್ನು ಮಾಡೋದಕ್ಕೂ ಸ್ವತಂತ್ರರಲ್ಲ. ಒಳ್ಳೆಯವರು ಒಳ್ಳೆ ಕೆಲಸ ಮಾಡಿದ್ದು ಅವರಿಂದ ಅಲ್ಲ, ಕೆಟ್ಟವರು ಕೆಟ್ಟ ಕೆಲಸ ಮಾಡೋದು ಅವರ ಸ್ವಂತದಿಂದ ಅಲ್ಲ, ಪಡೆದು ಬಂದದ್ದು. ವಿಧಿ ಆಯಾ ಕೆಲಸಗಳನ್ನು ಅವರವರ ಮೂಲಕ ಮಾಡಿಸುತ್ತೆ. ನೋಡಿ, ಕೆಲವೊಮ್ಮೆ ಅಹಲ್ಯೆ ಶಾಪಗ್ರಸ್ತಳಾಗಿ ಇದ್ಲು ಆಶ್ರಮದಲ್ಲಿ, ಗೌತಮರ ಆಶ್ರಮದಲ್ಲಿ.
ಯಾವುದೋ ಒಂದು ಕ್ಷಣದಲ್ಲಿ ದೇವರಾಜ ಕುತೂಹಲ ಆತನು, ದೇವಲೋಕದ ಸುಖ ಹೇಗಿರುತ್ತೆ ಅಂತ ಒಂದು ಒಂದು ಕ್ಷಣದಲ್ಲಿ ಮನಸ್ಸು ಆಸೆ ಪಟ್ಟಿತು ಇಂದ್ರನನ್ನು. ಅದಕ್ಕೆ ಅದಕ್ಕಿಂತ 10 ಪಟ್ಟು ಪಶ್ಚಾತ್ತಾಪ ಪಟ್ಟು ಆಶ್ರಮದಲ್ಲಿ ಪ್ರಾಯಶ್ಚಿತ್ತ ಮಾಡಿಕೊಂಡ್ಲು, ತಪಸ್ಸಿನ ಪ್ರಾಯಶ್ಚಿತ್ತ. ನೋಡಿ, ಯೋಚನೆ ಮಾಡಿ, ಒಂದು ವೇಳೆ ಅಹಲ್ಯೆ ಆವತ್ತು ಹಾಗೆ ತಪ್ಪು ನಿರ್ಧಾರ ಮಾಡಿದ್ದೇ ಇರ್ತಿದ್ರೆ, ಅವಳು ತಪ್ಪೇ ಮಾಡದೇ ಇರ್ತಿದ್ರೆ ರಾಮಚಂದ್ರ ಅವಳ ಆಶ್ರಮಕ್ಕೆ ಬರ್ತಿದ್ನ, ಪಾದಸ್ಪರ್ಶ ಆಗ್ತಿತ್ತ? ಅವಳು ಮಾಡಿದ ತಪ್ಪಿನಿಂದ ರಾಮಚಂದ್ರನ ಪಾದಸ್ಪರ್ಶ ಆಯ್ತಲ್ಲ ಅವಳಿಗೆ. ಅಂದ್ರೆ ಆ ಜಾರುವ ಮೂಲಕ ಎಷ್ಟು ಎತ್ತರ ಕೇಳಿದ್ರು ಅವಳು. ಇದು ನಾವು ನೋಡಬೇಕಾದೇನು ಅಂದ್ರೆ, ಜಾರೋದುಂಟಲ್ವ, ಮನುಷ್ಯನಾದವ ಜಾರತಾನೆ ಜೀವನದಲ್ಲಿ, ಯಾರು ಜಾರದವರಿಲ್ಲ, ಆದರೆ ಜಾರತಲೇ ಇರಬಾರದು. ಜಾರುವುದನ್ನ ಮೇಲೆ ಏರುವುದಕ್ಕೆ ಮೆಟ್ಟಲಾಗಿ ಮಾಡಿಕೊಂಡ್ಲು, ಮಹಾಮಹಿಳೆಯಾದ್ಲು, ಪ್ರಾತಸ್ಮರಣೀಯಳಾದ್ಲು ಅಹಲ್ಯ ಅಲ್ವಾ. ಹಾಗೆ ತಪ್ಪನ್ನ ತಿದ್ದಿಕೊಂಡು ಮೇಲಕ್ಕೇರಬೇಕು. ತಪ್ಪು ಮಾಡ್ತಾರಪ್ಪ, ಆ ತಪ್ಪಿನ ಉದ್ದೇಶ ಪರ್ಯವಸಾನ ಉಂಟಲ್ಲ, ಅದು ಸುಖ ಅಂತ. ರಾಮಚಂದ್ರ ಕಾಡಿಗೆ ಹೋಗುವುದರಿಂದ ಇಡೀ ಇಡೀ ಮನುಕುಲಕ್ಕೆ ಉದ್ಧಾರವಾಗುವ ಒಂದು ಕ್ರಿಯೆ ನಡೆಯುತ್ತದೆ. ಆದ್ರಿಂದ ನಿನ್ನ ತಾಯಿಯನ್ನ ತಪ್ಪು ಹುರಿಸಿ ನಿಂದಿಸಬೇಡ. ನದೋಷೇಣ ಮಂತವ್ಯ ಅಂಥೇಳಿ ಕೈಕೇಯಿ ಭರತತ್ವಯ. ಯಾಕೆ ಅಲ್ಲ, ಅಣ್ಣನನ್ನು ಕಾಡಿಗೆ ಕಳಿಸ್ತವಳನ್ನು ಮತ್ತೆ ಹೊಗಳಬೇಕಾ? ಹೌದಪ್ಪ. ಶುಭಮೇವ ಭವಿಷ್ಯದ್ಧಿ ರಾಮ ಪ್ರವ್ರಾಜನಾದಿಹ. ರಾಮ ಕಾಡಿಗೆ ಹೋದದ್ರಿಂದ ಲೋಕ ಕಲ್ಯಾಣ ಆಗತ್ತೆ. ಅದು ದೇಶಕ್ಕೆ ಅನ್ಯಾಯ ಅಲ್ಲ. ಒಂದು ತಪ್ಪಿನಿಂದ ಅದಕ್ಕಿಂತ ದೊಡ್ಡ ತಪ್ಪಿಗೆ ಅದು ಕಾರಣ ಆದಾಗ ಅದು ಪಾಪ ಆಗುತ್ತೆ. ಒಂದು ತಪ್ಪು ಮಾಡುವುದರಿಂದ ಒಂದು ಒಂದು ದೊಡ್ಡ ಉಪಕಾರ ಆಗುದಿದ್ರೆ ಆ ತಪ್ಪು ಮಾಡು ಅಂತಾರೆ ಶಾಸ್ತ್ರಕಾರರು. ಯಾಕಂದ್ರೆ ತಪ್ಪು ಅಂದ್ರೆ ಏನು? ತಪ್ಪು ಅಂದ್ರೆ ಅದರಿಂದ ಅನಿಷ್ಟ ಆದ್ರೆ ತಪ್ಪು. ಈಗ ಸುಳ್ಳು ಹೇಳುವುದು ತಪ್ಪು, ಸುಳ್ಳು ಹೇಳುವುದರಿಂದ ಇನ್ನೊಬ್ಬರಿಗೆ ತೊಂದರೆ ಆದ್ರೆ ತಪ್ಪು, ಅದು ಇನ್ನೊಬ್ಬರಿಗೆ ಉಪಕಾರ ಆದ್ರೆ ತಪ್ಪಲ್ಲ. ಇವಾಗ ನಾನು ನಿಮ್ಮ ಮಧ್ಯರಾತ್ರಿ ನಿಮ್ಮ ಮನೆ ಬರ್ತೀನಿ, ಮಧ್ಯರಾತ್ರಿ ಬಂದಾಗ ಊಟ ಆಯ್ತಾ ಕೇಳ್ತೀರಿ, ನಾನು ಸುಳ್ಳು ಹೇಳ್ತೇನೆ ಎಲ್ಲ ಊಟ ಆಯ್ತು. ಯಾಕೆಂದ್ರೆ ಆಗಲಿಲ್ಲ ಹೇಳಿದ್ರೆ ನಿಮ್ಗೆ ತೊಂದರೆ ಆಗತ್ತೆ, ಮತ್ತೆ ಅಡಿಗೆ ಮಾಡಿ ಬಡಿಸು, ನನಗೆ ಊಟ ಆಗಿದೆ ಅಂತ ಹೇಳ್ತೇನೆ. ತಪ್ಪು ಸುಳ್ಳಲ್ವ ಅದು? ಅದು ಸುಳ್ಳು ತಪ್ಪಲ್ಲ. ಯಾಕೆಂದ್ರೆ ನಾನು ಆ ಸುಳ್ಳು ಹೇಳಿದ ಯಾಕೆ ಗೊತ್ತುಂಟ? ನಿಮಗೆ ತೊಂದರೆ ಆಗಬಾರದು. ನೀವು ಮತ್ತೆ ರಾತ್ರಿ ಎದ್ದು ಅಡಿಗೆ ಮಾಡಿ ಬಡಿಸಿ ಮನೆಯವರಿಗೆ, ನಾನು ಬಂದು ನಿಮಗೆ ತೊಂದರೆ ಆಗಬಾರದು. ಆ ಸುಳ್ಳು ಹೇಳುವುದರಿಂದ ಕಷ್ಟಪಟ್ಟದ್ದು ನಾನು, ರಾತ್ರಿ ಇಡೀ ಉಪವಾಸದಿಂದ ಒದ್ದಾಟಬಟ್ಟೆ. ನಾನು ಕಷ್ಟಪಟ್ಟಾದರೂ ನಿಮಗೆ ಸುಖ ಕೊಡಬೇಕು ಅಂತ ಹೇಳಿದ ಸುಳ್ಳಲ್ವ ಅದು? ಹಾಗಾದ್ರೆ ಅದು ಸುಳ್ಳು ಪಾಪ ಅಲ್ಲ, ಅದು ಪುಣ್ಯ. ಅದು ಯಾಕೆಂದ್ರೆ ಬೆಳಗಾತ ಎದ್ದು ಗೊತ್ತಾಯ್ತು ಅಂತ ಇಟ್ಕೊಳ್ಳಿ, ಅವರು ಬೆಳಗಾತ ಎದ್ದು ಹೊರಟು ಹೋದ್ರು, ಗೆಸ್ಟ್ ಬಂದವರು, ರಾತ್ರಿ ಬಂದವರು. ಬೆಳಗಾತ ಎದ್ದಾಗ ರಾತ್ರಿ ಊಟ ಮಾಡಿರಲಿಲ್ಲ ಅಂತ ಗೊತ್ತಾಯ್ತು ನಿಮಗೆ ಅಂತ ಇಟ್ಕೊಳ್ಳಿ. ಏನ್ ಹೇಳ್ತೇವೆ ನಾವು? ಎಷ್ಟು ಒಳ್ಳೆ ಮನುಷ್ಯರೇ, ಊಟ ಆಗಿರ್ಲಿಲ್ಲ ಅಂತೆ ಆದ್ರೂ ಆಯ್ತು ಅಂತ ಹೇಳಿದ್ರು. ಅರೆ ಒಳ್ಳೆ ಎಷ್ಟು ಒಳ್ಳೆ ಮನುಷ್ಯರೇ, ಊಟ ಆಗದೇ ಇದ್ರು ಆಯ್ತು ಅಂತ ಹೇಳಿದ್ರು. ಹಾಗಾದ್ರೆ ಸುಳ್ಳು ಹೇಳುವುದರಿಂದ ಒಳ್ಳೆ ಮನುಷ್ಯ ಆಗ್ಲಿಕ್ಕೆ ಬರುತ್ತಲ್ಲ, ಇದನ್ನೇ ಹೇಳುವುದು ಯಾಜ್ಞೆ ಇವರು ಭರದ್ವಾಜರು. ನಾವು ಮಾಡುವಂತಹ ಪಾಪಕೃತ್ಯ ಅದು ಸಮಾಜಕ್ಕೆ ಬಾಧಕವಾದಾಗ ಅದು ಮಹಾಪಾತಕ ಆಗತ್ತೆ. ಅದರಿಂದ ಉಪಕಾರ ಆದರೆ ಅದು ಪಾಪವೇ ಅಲ್ಲ. ಕೈಕೇಯಿಯ ಈ ನಿರ್ಧಾರದಿಂದ ಯಾರಿಗೂ ಏನೂ ಅನ್ಯಾಯ ಆಗೋದಿಲ್ಲ, ದೇಶಕ್ಕೆ ಕ್ಷೇಮ ಆಗುತ್ತೆ. ಜ್ಞಾನಿಗಳು, ಋಷಿಗಳು ರಾಮನ ದರ್ಶನ ಆಗಬೇಕು ಅಂತ ಕಾದು ಕೂತಿದ್ದಾರೆ, ಭಗವಂತನ ದರ್ಶನ ಆಗುತ್ತೆ. ಗೊತ್ತುಂಟಲ್ಲ ನಿಮಗೆ, ನಾನು ನಿನ್ನೆ ಒಂದು ಹೇಳಿದೆ, ತಪಸ್ಸು ಮಾಡುವವರು ಬ್ರಾಹ್ಮಣರೇ ಮಾಡಬೇಕು ಅಂತ ವಾಲ್ಮೀಕಿ ಎಂದು ಹೇಳಲಿಲ್ಲ ಅಂತ. ರಾಮಚಂದ್ರ ಅಲ್ಲಿ ಹೋಗಿ ಬಹಳ ಮೆಚ್ಚಿಕೊಳ್ಳುವುದು ಶಬರಿ ಎನ್ನುವ ಶೂದ್ರ ತಪಸ್ವಿನಿಯನ್ನು. ಶಬರಿ ಅಂದ್ರೆ ಬೇಡರವಳು, ಆ ಹೆಸರೇ ಹೇಳಿದೆ, ಬೇಡರ ಹೆಣ್ಮಗಳು ಅವಳು. ಅವಳು ದೊಡ್ಡ ತಪಸ್ವಿನಿ. ರಾಮಚಂದ್ರನಿಗೆ ಸ್ವತಃ ತನ್ನ ಕೈಯಿಂದ ಹಣ್ಣು ತಿನ್ನಿಸಿ ಮೋಕ್ಷಕ್ಕೆ ಹೋದ ಮಹಾಮಹಿಳೆ. ಅವಳು ಬ್ರಾಹ್ಮಣರವಲ್ಲ, ಬೇಡರವಳು. ಈ ಕಾಂಟೆಕ್ಸ್ ರಾಮಾಯಣದಲ್ಲಿ ಎಲ್ಲಿಯೂ ಕೂಡ ಈ ತರ ಇರುವಾಗ ಮಧ್ಯದ ಒಂದು ಕಥೆಯಲ್ಲಿ ಶೂದ್ರ ತಪಸ್ಸು ಮಾಡಿದ ಅಂತ ತಲೆ ಕಡಿದ ಅಂತ ಅರ್ಥ ಮಾಡಿದರೆ ಗಂಡಾಂತರ ಅಲ್ವ? ಎಲ್ಲ ಋಷಿಗಳು, ಎಲ್ಲ ಋಷಿಗಳಿಗಿಂತ ಹೆಚ್ಚು ರಾಮ ಅಲ್ಲಿ ಪ್ರೀತಿ ತೋರಿಸಿದ್ದು, ಅನುಗ್ರಹ ಮಾಡಿದ್ದು ಶಬರಿಗೆ. ಅವಳು ರಾಮ ಬರ್ತಾನೆ, ರಾಮ ಬರ್ತಾನೆ ಅಂತ ಹೇಳಿಕೊಂಡು ಕಾಡಿನಲ್ಲಿ ಬಿದ್ದ ಹಣ್ಣುಗಳನ್ನೆಲ್ಲ ಹೆಕ್ಕಿ ಒಣಗಿಸಿಡೋದು, ಡ್ರೈ ಫ್ರೂಟ್ಸ್. ಈಗ ರಾಮರವರು ಡ್ರೈ ಫ್ರೂಟ್ಸ್ ಕೊಡ್ತಾಳೆ ರಾಮರಿಗೆ, ಎಲ್ಲ ಹಣ್ಣುಗಳನ್ನು ಬಿಸಿಲಿನಟ್ಟು ಒಣಗಿಸೋದು, ರಾಮ ಬಂದಾಗ ಕೊಡಬೇಕು. ನಿಮಗೆಲ್ಲ ನೀವೆಲ್ಲ ಕಥೆ ಕೇಳಿದ್ದೀರಿ, ಅವಳನ್ನು ರುಚಿ ಉಂಟೋ ಇಲ್ಲವೋ ಅಂತ ಕಚ್ಚಿ ತಿಂದು ಕೊಟ್ಲು ಅಂತ, ಅದೆಲ್ಲ ಕಥೆ.
ಅಷ್ಟೊಂದು ಹೆಡ್ಡಿ ಅಲ್ಲ ಅವಳು, ತಾನು ತಿಂದು ಕೊಡಬಾರದು ಅಂತ ಅನ್ನುವಷ್ಟು ಜ್ಞಾನ ಇತ್ತು. ಅದೆಲ್ಲ ಸುಮ್ಮನೆ ಯಾರೋ ಕಥೆ ಹೇಳೋರು ಮಕ್ಕಳಿಗೆ ಖುಷಿಯಾಗಲಿಕ್ಕೆ ಅಂತ ಹೇಳಿದ್ದಷ್ಟೇ. ಅದು ವಾಲ್ಮೀಕಿ ಆಗಲಿ ಯಾರು ಹಾಗೆ ಹೇಳೋಲ್ಲ. ಅವಳು ಕೂಡಿಟ್ಟಿದ್ಲು ರಾಮಚಂದ್ರನಿಗೆ, ಒಣಗಿಸಿ ಹಣ್ಣುಗಳನ್ನು ಒಣಗಿಸೋದು ಇಡೋದು, ರಾಮ ಬರ್ತಾನೆ ಒಂದು ದಿವಸ ಅವನಿಗೆ ಕೊಡು ಇಷ್ಟೇ. ಅದನ್ನು ಕಚ್ಚಿ ತಿಂದು ಕೊಡುವ ಪ್ರಶ್ನೆ ಇಲ್ಲ. ಅದು ಇನ್ನೊಂದೇನು ಅದನ್ನು ಕಚ್ಚಿ ತಿನ್ನಬೇಕು ಅಂದರೆ ಹಣ್ಣುಗಳಲ್ಲಿ ಈಗ ಫ್ರೆಶ್ ಈಗ ಕೊಯ್ದದ್ದಾದರೆ ಅದು ಸಿಹಿ ಉಂಟೋ ಹುಳಿ ಉಂಟೋ ತಿಂದು ನೋಡಬೇಕು. ಡ್ರೈ ಫ್ರೂಟ್ಸ್ ನಾನು ಕಚ್ಚಿ ತಿಂದು ಸಿಹಿಯೋ ಹುಳಿ ಅಂತೋಡೋ ಪ್ರಶ್ನೆ ಇಲ್ಲ. ಇದೆಲ್ಲ ಕಥೆ. ಆಮೇಲೆ ಯಾರೋ ರೋಚಕವಾಗಿ ಕಥೆ ಕಟ್ತಾರೆ, ಈ ಪುರಾಣದಲ್ಲಿ ಕಥೆ ಕಟ್ಟುವವರು ತುಂಬ ಜನ ಇದ್ದಾರೆ, ಅವರು ಕಥೆ ಕಟ್ಟಿ ಏನೋ ಹೇಳ್ತಾರೆ. ಆದರೆ ಹೀಗೆ ರಾಮಚಂದ್ರನನ್ನ ಕಾಡಿಗೆ ಕಳಿಸಿದ್ದು ನಮಗೆಲ್ಲ ಸಂತೋಷವಪ್ಪ. ಶುಭಮೇವ ಭವಿಷ್ಯದ್ಧಿ ರಾಮ ಪರವ್ರಾಜನಾದಿಹ ಅವ್ರು ಹೇಳ್ತಾಳೆ. ಭರದ್ವಾಜರು ಹೇಳ್ತಾರೆ ರಾಮ ಪ್ರವ್ರಾಜನಾಥ್, ರಾಮನನ್ನು ಅಯೋಧ್ಯೆಯಿಂದ ಕಾಡಿಗೆ ಕಳಿಸಿದ್ದರಿಂದ ಲೋಕಕ್ಕೆ ಶುಭವಾಗುತ್ತೆ. ಶುಭಮೇವ ಭವಿಷ್ಯದ್ಧಿ, ಮುಂದೆ ಕಲ್ಯಾಣವಾಗಲಿಕ್ಕಿದೆ, ಲೋಕಮಂಗಳವಾದ ಕಾರ್ಯ. ಮಹಾದುಷ್ಟನಾದ ರಾವಣನ ಸಂಹಾರ ಆಗ್ತಿರ್ಲಿಲ್ಲ ರಾಮ ಅಯೋಧ್ಯೆಯಲ್ಲೇ ಇದ್ರೆ. ಅದರಿಂದ ಋಷಿಗಳ ಉದ್ಧಾರ ಮತ್ತು ದುಷ್ಟರ ಸಂಹಾರ, ಇದಕ್ಕೆ ನಾಂದಿಯೇ ಕೈಕೇಯಿಯ ಈ ನಾಟಕ. ಆದ್ದರಿಂದ ಕೈಕೇಯಿ ಗೊತ್ತಿಲ್ಲದೇ ಒಳ್ಳೆ ಕೆಲಸ ಮಾಡಿದ್ದಾಳಪ್ಪ. ಅವಳು ಸ್ವಾರ್ಥದಿಂದ ಮಾಡಿರಬಹುದು, ಆದರೆ ಅದರಿಂದ ಲೋಕಕ್ಕೆ ಕಲ್ಯಾಣವಾಗತ್ತೆ. ಲೋಕ ಕಲ್ಯಾಣವಾದ ಕಾರ್ಯ ಮುಂದೆ ಅವಳಿಂದ ಆಗತ್ತೆ, ಆದ್ದರಿಂದ ಅವನು ಬೈಬೇಡ. ನದೋಷೇಣ ಅವಮಂತವ್ಯ, ಯಾವ ಕಾಲಕ್ಕೂ ತಾಯಿಯ ಮೇಲೆ ಆರೋಪ ಮಾಡಿ ಹೀಗೆ ನಾಲ್ಕು ಜನದ ಮುಂದೆ ನನ್ನ ತಾಯಿ ಹಾಗೆ ಮಾಡಿದ್ಲು, ನನ್ನ ಮರ್ಯಾದೆ ತೆಗಲು ಅಂತ ಹೇಳಬೇಡ. ನಿನ್ನ ತಾಯಿಯಿಂದ ನಿನಗೆ ಅನ್ಯಾಯ ಆಗಿಲ್ಲ, ನಮಗೊತ್ತಿದೆ, ಋಷಿಗಳಿಗೆ ಗೊತ್ತಿದೆ. ಇದು ಭಗವಂತನ ಅವತಾರದ ಒಂದು ಲೀಲಾ ನಾಟಕಕ್ಕೆ ನಾಂದಿ ಅಷ್ಟೇ. ಇವಳು ಮಾಡಿದ್ದು ಅವಳು ಹಾಗೆ ಮಾಡದೇ ಇರ್ತಿದ್ರೆ, ಮಂಥರ ಕಿವಿ ಚುಚ್ಚದೇ ಇರ್ತಿದ್ರೆ, ಕೈಕೇಯಿ ವರ ಕೇಳದೇ ಇರ್ತಿದ್ರೆ ರಾಮಾಯಣ ಕಥೆ ನಾನು ಮೊನ್ನೆ ಹೇಳಿದಾಗೆ ಅಯೋಧ್ಯ ಕಾಂಡದಲ್ಲಿ ಮುಗಿದೋಗ್ಬಿಡ್ತಿತ್ತು, ಮುಂದೆ ಕಾಂಡವೇ ಇಲ್ಲ. ಸೀತಾರಾಮರು ವಿವಾಹವಾಗಿ ಅನ್ಯೋನ್ಯವಾಗಿ ದಾಂಪತ್ಯ ಜೀವನವನ್ನು ಸರಸ ದಾಂಪತ್ಯ ಜೀವನವನ್ನು ನಡೆಸಿದರು. ಇತಿ ರಾಮಾಯಣಂ ಸಂಪೂರ್ಣಂ. ಮತ್ತೆ ಮುಂದೇನುಂಟು ಕಥೆ? ರಾಮಾಯಣ ಬೆಳೆದದ್ದೇ ಮಂಥರೆಯಿಂದ ಕೈಕೇಯಿಯಿಂದ. ಇತಿಹಾಸ ನಿರ್ಮಿಸಿದ ಮಹಿಳೆಯವಳು, ಅದು ಋಷಿಗಳಿಗೆ ಗೊತ್ತಿದೆ ಅದರ ಹಿನ್ನೆಲೆ. ಅದರಿಂದ ಬೈಬಿಡ, ಖಂಡಿತವಾಗಿ ಆಕೆಯಿಂದ ಏನು ತಪ್ಪಾಗಿಲ್ಲ. ಹಿತಮೇವ ಭವಿಷ್ಯದ್ಧಿ ರಾಮಪ್ರಭುರಾಜನಾದಿಹ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸಿಬಿಡ್ತಾರೆ.